ಒಂದು ಸಂದರ್ಭ ಏನು ಕಾಡು ಮುಗಿಲನ್ನೇ ಮುದ್ದಿಸುತ್ತಾ ಇವೆಯೋ ಎನ್ನುವ ರೀತಿಯಲ್ಲಿ ಬಾನತ್ತರಕ್ಕೆ ಬೆಳೆದಂತಹ ವೃಕ್ಷರಾಜಿಗಳು ಕೆಲವು ವೃಕ್ಷಗಳಿಗೆ ಹಬ್ಬಿ ತಬ್ಬಿಕೊಂಡು ಬೆಳೆದಂತಹ ಲತೆಗಳು ಒಂದು ಮರದಿಂದ ಮತ್ತೊಂದು ಮರಕ್ಕೆ ಮತ್ತೊಂದು ಮರದಿಂದ ಇನ್ನೊಂದು ಮರಕ್ಕೆ ಲತೆಗಳೇ ಹಬ್ಬಿ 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 ಲತಾ ಮಂಟಪವನ್ನೇ ನಿರ್ಮಿಸಿದೆಯೋ ಎನ್ನುವ ರೀತಿಯಲ್ಲಿ ಭಾಸವಾಗುತ್ತಾ ಇದೆ. ಇದನ್ನೇ ನೋಡುತ್ತಾ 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 ಮುದವಾಂತು ಬರುತ್ತಿರುವಂಥ ಇದೆಂತಹ ಪರಿಮಳ ನಾಸಾಪುಟವನ್ನೇ ಛೇದಿಸುತ್ತಾ ಇದೆಯೋ ಹೇಗೆ ಘಮ ಘಮಿಸುವ ಪರಿಮಳ. ಈ ಪರಿಮಳದ ಉಗಮ ಸ್ಥಾನವನ್ನು ಶೋಧಿಸಲೇಬೇಕು. ಸ್ವಲ್ಪ ಮುಂದೆ ಸಾಗ್ತೇವೆ.
ಪರಿಮಳದ ಉಗಮ ಸ್ಥಾನವನ್ನು ಶೋಧಿಸುವುದಕ್ಕಾಗಿ ಧಾಪುಗಾಲಿರಿಸಿ ಧಾವಿಸಿ ಬಂದೆ. ಏಕಕಾಲದಲ್ಲಿ ಪಂಚೇಂದ್ರಿಯಗಳಿಗೆ ತಂಪನ್ನುಂಟು ಮಾಡುವಂತಹ ಯೋಗ್ಯತೆ ಇರುವುದಿದ್ರೆ ಹೂವಿಗೆ ಬಿಟ್ಟರೆ ಹೆಣ್ಣಿಗೆ, ಹೆಣ್ಣಿಗೆ ಬಿಟ್ಟರು ಹೂವಿಗೆ. ಕಾನನ ಕುಸುಮಕ್ಕೆ ಇಂಥ ಒಂದು ಘಮಘಮಿಪ ಪರಿಮಳ ಬರುವುದಕ್ಕೆ ಹೇಗೆ ತಾನೇ ಸಾಧ್ಯ? ಏನೇ ಆಗಲಿ, ಕಣ್ಣಿಗೆ ಆಹಾ ಸೌಂದರ್ಯ, ಆಮೇಲೆ ಸ್ಪರ್ಶಕ್ಕೆ ತಂಪು, ಕಿವಿಗೆ ಅದರ ಮೇಲೆ ಬಂದರಗಿರುವಂಥ ದುಂಬಿಗಳ ಝೇಂಕಾರದ ಇಂಪು, ಮೂಗಿಗೆ ಕಂಪು, ನಾಲಿಗೆಗೆ ಅದರ ಆ ಒಂದು ಬಂಡುಣ್ಣುವಂತಹ ಒಂದು ಸವಿರಸವನ್ನು ಹೇರುವಂತಹ ಸೌಭಾಗ್ಯ, ಸ್ಪರ್ಶಕ್ಕೆ ಮೆತ್ತನೆಯ ಸುಖ. ಈ ಐದು ಹೂವಿನಲ್ಲಿ ಹೆಣ್ಣಿನಲ್ಲಿ ಸಮಾನವಾಗಿರ್ತದೆ. ಇಂಥ ಒಂದು ಪರಿಮಳ ಬಂತು ಅಂತಾದರೆ ಮೂಗು ಸರಿ ಇದ್ದವ ಸುಮ್ಮನೆ ಇರ್ತಾನ? ಹಾಗಾಗಿಯೇ ಶೋಧಿಸುವುದಕ್ಕಾಗಿ ಬಂದೆ. ಇಲ್ಲಿ ಘನ ತಪನಗೈವಂಥ ಅನೇಕ ಮುನಿಗಳಿದ್ದಾರೆ. ಮುನಿಗಳು ತಮ್ಮ ಧ್ಯಾನವನ್ನೇ ಮರೆತು ಆ ಮನ್ಮಥನ ಶರದುರಿಗೆ ತುತ್ತಾಗದೆ ಹೋಗ್ತಾರ, ಅಥವಾ ಮನ್ಮಥನ ಶರದುರಿಯಿಂದ ಅಂತರ್ಮುಖಿಗಳಾದಂಥ ಅವರು ಬಹಿರ್ಮುಖಿಗಳಾಗಿ ಪಂಚೇಂದ್ರಿಯಗಳ ದಾಹವನ್ನು ತೃಪ್ತಿಪಡಿಸುವುದಕ್ಕಾಗಿ ಮುಂದಾಗಲಿಕ್ಕಿಲ್ಲವ ಅಂತ ಅನುಭವ ನನಗೀಗ ಆಗ್ತಾ ಇದೆ. ಹೂವಲ್ಲ ಅನತಿ ದೂರದಲ್ಲಿ ಒಬ್ಬಳು ಈ ಕಡೆಗೆ ಬರ್ತಾ ಇದ್ದಾಳೆ. ಓಹೋ, ಹಾಗಾದರೆ ಅವಳ ತನುವಿನಿಂದಲೇ ಬರುತ್ತಿರುವಂತಹ ಗಂಧ ಎನ್ನುವುದು ಸ್ಪಷ್ಟವಾಯಿತು. ಪುಷ್ಪದ ಪರಿಮಳ ಅಲ್ಲ, ಸ್ತ್ರೀಯ ತನುಗಂಧ. ಆದಷ್ಟು ಬೇಗ ಇಂತಹ ತನುಗಂಧವನ್ನು ಹೊಂದಿದವಳು ಯಾರು ಎನ್ನುವುದನ್ನು ತಿಳಿಯಬೇಕೋ ಬೇಡವೋ, ಕ್ಷಣ ಕ್ಷಣಕ್ಕೂ ಕುತೂಹಲ ಹೆಚ್ಚುತ್ತಾ ಇದೆ. ಆ ಕಡೆಗೆ ಸಾಕ್ತಿ ಕೆಲಸಕ್ಕೆ ಹೋಗೋಣ ಅಂತ ಹೇಳಿದ್ರೆ ಏನು ಅವಸರ ಅಂತ ಈ ಜನರಿಗೆಲ್ಲ? ಯೋಜನೆ ಗಂಧಿ,
ಮತ್ಸ್ಯಗಂಧಿ ಆಯ್ತಪ್ಪ, ನೀವು ಎಷ್ಟು ಹೆಸರಿನಿಂದ ಕರೆದ್ರೂ ನಾನೇ ಅಲ್ಲ ಉದ್ಯೋಗಕ್ಕೆ ಬರುವುದು. ದೇವರೇ, ನನ್ನಪ್ಪ ದಾಶರಾಜ ಕಂದರ ಯಾಕಪ್ಪ ಈ ಯೋಜನೆಗಂದು ಈ ಉದ್ಯೋಗ ಕೊಟ್ಟ ಅಂತ ಬೇಸರ ಆಗ್ತಾ ಉಂಟು. ಅಲ್ಲದೇ ಇದ್ರೆ ಇವತ್ತಾದರೂ ಒಂದು ಕ್ಷಣ ಸ್ವಲ್ಪ ಹೊತ್ತು ಬಿಟ್ಟು ಉದ್ಯೋಗಕ್ಕೆ ಹೋಗೋಣ ಅಂತ ಹೇಳಿದರೆ ನೋಡಿ ಆ ಕಡೆಯಲ್ಲಿ ಎಷ್ಟು ಜನ ಬಂದು ನಿಂತಿದ್ದಾರೆ. ಅಂತೂ ಈಚೆಯಿಂದ ಜನರನ್ನು ಆಚೆ ಬಿಡಬೇಕಲ್ಲ, ಇಲ್ಲೇ ನಿಂತು ನಮ್ಮ ಕೆಲಸ ಆಗುವುದಿಲ್ಲ, ಹೋಗ್ತೇನೆ ಅತ್ತ ಕಡೆಗೆ. ತನ್ನ